ಸೃಷ್ಟಿ ಈ ಜಗತ್ತಿನಲ್ಲಿ ನಮ್ಮಂತ ಪ್ರೇಮಿಗಳು ಸಾವಿರಾರು ಜನರಿದ್ದಾರೆ. ಆದರೆ ಕೆಲವರು ಮಾತ್ರ ಕೊನೆವರೆಗೂ ಜೊತೆಯಲ್ಲಿರುತ್ತಾರೆ. ಅದರಲ್ಲಿ ನಾವಿಬ್ಬರು ಗೆಳತಿ. ಪ್ರೀತಿ ಮಾಡುವುದು ಸುಲಭ, ಅದನ್ನು ಕೊನೆವರೆಗೂ ಕಾಪಾಡಿಕೊಂಡು ಹೋಗೋದು ತುಂಬಾ ಕಷ್ಟ. ಪ್ರೀತಿ ಅನ್ನೋದು ವಜ್ರದಂತೆ ಗೆಳತಿ, ಅದನ್ನು ಜೋಪಾನಾಗಿ ಕಾಪಾಡಿಕೊಂಡು ಹೋಗೋದು ಪ್ರೇಮಿಗಳ ಕರ್ತವ್ಯ. ನಿನ್ನ ಪ್ರೀತಿಯಲ್ಲಿ ನನ್ನ ಕನಸುಗಳಿವೆ ಗೆಳತಿ. ಹರಳಿಸುವುದು ಬಾಳಿಸುವುದು ಅದು ನಿನ್ನ ಕಲ್ಪನೆಗೆ ಬಿಟ್ಟಿದ್ದು ಪ್ರಿಯೆ. ಬಿಡ್ತು ನೋಡಿ, ನಿಮ್ಮ ಹೃದಯವನ್ನು, ನಿಮ್ಮ ಪ್ರೀತಿಯನ್ನು ಬಯಸಿ ಬಂದ ಹೃದಯ ನನ್ನದು. ಈ ದೇಹದಲ್ಲಿ ಉಸಿರಿರುವವರೆಗೂ ನಿಮ್ಮನ್ನು ನಾನು ಬಿಟ್ಟಿರಲಾರೆ. ಅಷ್ಟಕ್ಕೂ ಈ ದೇಹದಲ್ಲಿ ಉಸಿರಿರುವವರೆಗೂ ನಾನು ನಿಮ್ಮವಳೇ, ನೀವು ನಮ್ಮವರೇ. ಅದು ಹಾಗಲ್ಲ ಸೃಷ್ಟಿ. ನನಗೆ ನನ್ನದೇ ಆದ ಒಂದು ಗುರಿ ಇದೆ, ಅದನ್ನು ತಲುಪಲು ನಿನ್ನ ಸಹಾಯ ಅಗತ್ಯ. ಇನ್ನು ಕೆಲವು ದಿನಗಳಲ್ಲಿ ನಾನು ವೈದ್ಯಕೀಯ ಕ್ಷೇತ್ರದಲ್ಲಿ ದೊಡ್ಡ ಸಾಧನೆ ಮಾಡಬೇಕು. ಅದಕ್ಕೆ ನಿನ್ನ ಸಹಕಾರ ಬೇಕು ಅಷ್ಟೇ. ಅಯ್ಯೋ, ಅಷ್ಟೇ ತಾನೇ. ನೋಡಿ, ಈ ನಿಮ್ಮ ಸಾಧನೆಗೆ ಸದಾ ನಾನು ನಿಮ್ಮ ಬೆಂಗಾವಲಾಗಿರ್ತೀನಿ. ಹಾಗಂತ ಅಲ್ಲಿಯವರೆಗೂ ನಾನು ನಿಮ್ಮ ಬರುವಿಕೆಗಾಗಿ ಕಾಯ್ತಾ ಇರ್ತೀನಿ. ನಿನ್ನಂತ ಗೆಳತಿಯನ್ನು ಪಡೆಯಲು ನಾ 7 ಜನ್ಮದಲ್ಲಿ ಪುಣ್ಯ ಮಾಡಿದ್ದೆ ಅನ್ಸುತ್ತೆ ಸೃಷ್ಟಿ. ನೀನು ನನ್ನ ಹರೆತು ತಿಳಿದಿರುವೆ, ಇಷ್ಟೇ ಸಾಕು ಗೆಳತಿ, ನನಗಿನ್ನೇನು ಬೇಡ. ನೋಡಿ, ಪುಣ್ಯದ ಮಾತೆ ಕೇಳಿ ಮನ ಬಯಸಿದ ಪ್ರಿಯತಮನ ಆಸೆಯನ್ನು ಈಡೇರಿಸದಿದ್ದರೆ ನಮ್ಮ ಪ್ರೀತಿಗೆ ಬೆಲೆ ಎಲ್ಲಿಂದ ಬರುತ್ತದೆ? ನೋಡಿ, ನೀವು ಹೋಗಿ ಬನ್ನಿ, ನಿಮಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ಕಾಣದ ದೇವರನ್ನು ನಂಬುವ ಒಡತಿ ನನ್ನವಳು, ಆದರೆ ಅವನನ್ನೇ ನಂಬಿ ನಡೆಯುವ ಮುಗ್ಧ ಮನಸ್ಸಿನ ಹುಡುಗ ನಾನು. ನೋಡಿ, ನಮ್ಮಿಬ್ಬರನ್ನು ಕೈ ಹಿಡಿಯುವುದು ಆ ದೇವರಿಗೆ ಬಿಟ್ಟಿದ್ದು. ನಮ್ಮಿಬ್ಬರನ್ನು ಸೃಷ್ಟಿಸಿ ಆ ದೇವರ ಬಿಟ್ಟಿದ್ದಾನೆ. ಇದೆಲ್ಲ ಅವನ ಲೀಲೆ ಅಲ್ಲವೇ? ಓ ಗೆಳತಿ, ನನ್ನ ಪ್ರೀತಿಯ ರೂಪಸಿ, ನಿನ್ನ ಹೃದಯವೇ ನನಗೆ ಅರಮನೆ. ಆ ಅರಮನೆಗೆ ನೀನಲ್ಲವೇ ಮಹಾರಾಣಿ. ಎಷ್ಟೊಂದು ಹೊಗಳಿಕೆ! ಈ ನಿಮ್ಮ ಹೊಗಳಿಕೆ ಕೇಳಿ ಆ ಚಂದ್ರನೇ ಕೆಳಗಿಳಿದು ಬಂದಂತೆ ಕಾಣುತ್ತದೆ. ಹೌದು ಸೃಷ್ಟಿ, ನಿನಗೆ ಒಂದು ವಿಷಯ ಹೇಳಲು ಮರೆತಿದ್ದೆ.